ವಾಣಿಜ್ಯ ನಗರಿಯಲ್ಲಿರುವ ರಸ್ತೆಗಳನ್ನು ಸುಧಾರಿಸುವಂತೆ ಆಗ್ರಹಿಸಿ ರಸ್ತೆಯಲ್ಲಿನ ಗುಂಡಿಗಳ ನೀರಿನಲ್ಲಿ ಹಡಗು ಬಿಡುವ ಮೂಲಕ ಸ್ಥಳೀಯ ನಾಯಕರು ಹಾಗೂ ಮಕ್ಕಳು ವಿನೂತನವಾಗಿ ಪ್ರತಿಭಟನೆ ನಡೆಸಿದರು. ನಗರದ ಕಾಟನ್ ಮಾರ್ಕೆಟ್ನಲ್ಲಿ ಹದಗೆಟ್ಟಿರುವ ರಸ್ತೆಯಲ್ಲಿನ ಗುಂಡಿಗಳಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಹಡಗಿನಲ್ಲಿ ಸಚಿವ ಜಗದೀಶ್ ಶೆಟ್ಟರ್ ಹಾಗೂ ಪ್ರಧಾನಿ ನರೇಂದ್ರ ಮೋದಿಯವರ ಭಾವಚಿತ್ರ ಹಾಕಿ ಗುಂಡಿಗಳಲ್ಲಿ ಹಡಗು ಬಿಡುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು. ಸುಮಾರು ವರ್ಷಗಳಿಂದ ನಗರದಲ್ಲಿ ರಸ್ತೆಗಳನ್ನು ನಿರ್ಮಿಸುವಲ್ಲಿ ಸಚಿವ ಜಗದೀಶ್ ಶೆಟ್ಟರ್ ವಿಫಲರಾಗಿದ್ದಾರೆ. ಆದ್ದರಿಂದ ಕೂಡಲೇ ನಗರದಲ್ಲಿ ಸುಗಮ ರಸ್ತೆ ನಿರ್ಮಾಣ ಮಾಡುವಂತೆ ಸರ್ಕಾರ ಹಾಗೂ ರಾಜ್ಯಕ್ಕೆ ಒತ್ತಾಯಿಸಿದರು. ಹುಬ್ಬಳ್ಳಿ ನಗರ ನಾವೆಲ್ಲ ವಾಣಿಜ್ಯ ನಗರಿ ಅಂತ ಕರಿತೀವಿ. ಇದು ವಾಣಿಜ್ಯ ನಗರ ಅಂದ್ರೆ ಈ ರಾಜ್ಯದಾದಂತಹ ಹಲವಾರು ವ್ಯಾಪಾರಸ್ಥರು ಇಲ್ಲಿ ವ್ಯಾಪಾರಕ್ಕೆ ಬರ್ತಾರೆ. ಇದರಿಂದ ಎಕನಾಮಿ ಡೆವಲಪ್ಮೆಂಟ್ ಆಗುತ್ತೆ. ಕಮರ್ಷಿಯಲ್ ಸಿಟಿ ಇದೆ. ಈ ಒಂದು ಕಮರ್ಷಿಯಲ್ ಸಿಟಿ ಇವತ್ತು ಪಾಟ್ರೋಲ್ ಸಿಟಿ ಗುಂಡಿ ನಗರ ಆಗಿರುತ್ತೆ. ಅದಕ್ಕೆ ಕಾರಣ ಬೇರೆ ಯಾರು ಅಲ್ಲ, ಈ ಭಾಗದ ಶಾಸಕರು, ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಸಚಿವರಾದಂತಹ ಜಗದೀಶ್ ಶೆಟ್ಟರ್. ಈ ಕ್ಷೇತ್ರದಲ್ಲಿ ನೀವೆಲ್ಲೂ ರಸ್ತೆ ನೋಡಂಗಿಲ್ಲ, ರಸ್ತೆಯಲ್ಲಿ ಗುಂಡಿನೂ ನೋಡಂಗಿಲ್ಲ. ಗುಂಡಿಯಲ್ಲಿ ರಸ್ತೆ ಹುಡುಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಲಕ್ಷಕ್ಕೂ ಅಧಿಕ ಗುಂಡಿ ಇದೆ. ಈ ಗುಂಡಿಗಳಿಂದ ಏನಾಗ್ತದೆ ಅಂದ್ರೆ ಮಳೆಗಾಲದಲ್ಲಿ ನೀರು ತುಂಬಿಕೊಂಡು ವಾಹನ ಸಂಚಾರಕ್ಕೆ, ಅಪಘಾತಕ್ಕೆ ಮತ್ತು ಸೊಳ್ಳೆಗಳು ಬೆಳೆದು ಹಲವಾರು ಆರೋಗ್ಯಕ್ಕೆ ಧಕ್ಕೆ ತರುವಂತ ಒಂದು ವಿಚಾರವಾದರೆ, ಬೇಸಿಗೆ ಕಾಲದಲ್ಲಿ ಧೂಳಿಂದ ಈ ನಗರ ತುಂಬಿ ವಾಯುಮಾಲಿನ್ಯ ಆಗ್ಬೋದು ಮತ್ತೆ ಎಷ್ಟೋ ಜನರಿಗೆ ಉಸಿರಾಟಕ್ಕೆ ತೊಂದರೆಯೂ ಸೃಷ್ಟಿಯಾಗ್ತದೆ. ಇಂಥ ಒಂದೇನು ರಾಜ್ಯದ ಒಂದು ಸೆಕೆಂಡ್ ಲಾರ್ಜೆಸ್ಟ್ ಸಿಟಿ ಅಂತ ಕರಿತೀವಿ, ಈ ನಗರದಲ್ಲಿ ಈ ರೀತಿ ಪರಿಸ್ಥಿತಿ ಇದ್ರೆ ಒಬ್ಬರು ಮುಖ್ಯಮಂತ್ರಿ ಪ್ರತಿನಿಧಿಸುವಂತ ಒಂದು ಕ್ಷೇತ್ರ ಇದು, ಈ ಕ್ಷೇತ್ರನೇ ಈ ತರ ಹದಗೆಟ್ಟು ಹೋಗ್ಬಿಟ್ಟಿದೆ ಅಂದ್ರೆ ಬಹಳ ಚಿಂತಾಜನಕ. ಬಿಗ್ ಟಿವಿ ನ್ಯೂಸ್, ಹುಬ್ಬಳ್ಳಿ.